ಸಂಕೇತವಾಗಿ ಸೂರ್ಯನ ಬೆಳಕಿನ ಕಿರಣದಂತೆ ಮಧುರ ಗಾನದಲ್ಲಿ ಮೈಮರೆತು ಕುಳಿಯುವ ಕೋಗಿಲಿಯಂತೆ ಕಂಗಳಿಸುವ ಕಣ್ಣಿನ ಸವಿತ ನೀನು ಈ ಕಿರಾತಗಳ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೆ ಇಲ್ಲ. ಸಾಧನೆ ಆದಿಯಲ್ಲಿ ಕಾಯ್ದಿದೆ ವಿಷ ತುಂಬಿದ ಸರ್ಪ. ನಾನೆನಿಸುವ ಗುಲಾಬಿ ಇತ್ತ ಕಡೆನೇ ಬರ್ತಾ ಇದೆ, ಬರಲಿ. ಮೊರೆಯಲ್ಲಿ ನಿಂತು ವಿಚಾರಿಸಿದರಾಯ್ತು ಅದರ ಕಂಡರ ಕೋಗಿಲಿಯ ನಾನ್ ಹುಡುಗಳನ್ನ ಪ್ರತಿದಿನ ನಿನಗೆ ಹೂವು ಪತ್ರೆಗಳಿಂದ ಪೂಜಿಸಿ ಹಣ್ಣು ಹಂಪಲನ್ನ ನೈವೇದ್ಯವನ್ನಾಗಿ ಹಿಡಿದಕ್ಕಾಗಿ ಇದೆಯೇ ತಂದೆ ನಿನಗೆ ಕೊಡ್ತಾ ಇರೋ ಬಹುಮಾನ? ಶ್ರೀಮಂತರ ಮನೆಯಲ್ಲಿ ಅವಮಾನ. ನನ್ನಂತ ದೇವರಿಗೆ ಬೇಡು, ಬೇಡಿದವರವನು ತಕ್ಷಣ ಕುಡುತ್ತೇನೆ, ಏನಂತೀಯ? ನಿನ್ನಂತ ಕತ್ತೆಗೇನು ಗೊತ್ತೋ ಕಸ್ತೂರಿಯ ವಾಸನೆ? ಹಣದ ಹಾಸಿಗೆಯ ಮೇಲೆ ಮಲಗಿರುವ ನಿನ್ನಂತ ಗುಲಾಮ ದೇವನಿಗೆ ಯಾವ ಕಾಲಕ್ಕೂ ಕೈ ಮುಗಿಯೋದಿಲ್ಲ ಈ ಸವಿತ. ಸಿರಿತನದ ರಾಣಿಯಾಗಿ ಬಾಳ. ಬಡತನವಿದ್ದರು ತಿನ್ನಲು ಗಂಜಿ ಇಲ್ಲದೆ ಇದ್ದರೂ ಚಿಂತೆ ಇಲ್ಲ, ನಿಮ್ಮಂತ ಶ್ರೀಮಂತರು ಕೊಡುವ ಹಣದ ಆಸೆಗಾಗಿ ಬಲಿಯಾಗಿ ಶ್ರೀಮಂತರ ರಾಣಿಯಾಗೋದಕ್ಕೆ ಇಷ್ಟಪಡಲಿಲ್ಲ ಈ ಬಡಶಿವಪ್ಪನ ಮಗಳು ಸವಿತ. ಹೆಚ್ಚಿಗೆ ಮಾತಾಡಿದ್ದೆ ಆದ್ರೆ ನಿನ್ನ ಪಾಲಿಗೆ ಮಾರಿಯಾಗಬೇಕಾಗತ್ತೆ, ಎಚ್ಚರ. ಸುಚ್ಚಿ ಎಣ್ಣೆ ಹುಲಿ ಹಾಗೆ ಅರಬಡಿಸುವ ಈ ಧನರಾಜನಿಗೆ ಒಲಿದು ಬಂದರೆ ಸರಿ, ಇಲ್ಲ ನಿನ್ನ ಬಾಳು ಬರೀ ಗೋಳು. ನೀನು ಕೈ ಮುಗಿದು ಕೇಳ್ಕೊಳ್ತೇನೆ, ನನ್ನ ತಂಗಿ ಅಂತ ತಿಳಿದು ನೀ ನನ್ನ ಅಣ್ಣ ಇದ್ದ ಹಾಗೆ, ನಾನು ಕನ್ಯಾ. ದಯವಿಟ್ಟು ಈ ನಿನ್ನ ತಂಗಿಗೆ ತೊಂದರೆ ಮಾಡಬೇಡ. ಕನ್ಯಾ ಕಣ್ಣೆಂದೇ ಕಣ್ಣಿಟ್ಟಿದ್ದಾನೆ ಈ ಧನರಾಜ್. ಪ್ರಪಂಚ
ಮುಂಚೆವೆ ನಿಂತಿರುವುದು ಕಣ್ಣೆ ಎಂಬ ಭೂಮಿ ಮೇಲೆ. ಸವಿತಾ ಹೊರಳಿ ನಿಂತ ಈ ಗುಲಾಬಿಯನ್ನು ನಾನು ಚುಂಬಿಸದೆ ಬಿಡುವುದುಂಟೆ. ಸವಿತಾ ಸುಮ್ಮನೆ ಕಾಲಾಳ ಮಾಡಬೇಡ. ತುಂಬಿದ ಈ ನಿನ್ನ ಯೌವನ ನನಗೆ ಅರ್ಪಿಸು ಬಾರಲೆ. ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನ ಆಟ. ತಂಗಿ ಎಂದು ಕರೆದರೂ ಕೂಡ ಕಾಮದ ಕಣ್ಣು ಹಾಕುವ ನೀಚರೇ ತುಂಬಿದ್ದಾರೆ. ಏ ಹೆಣ್ಣನ್ನ ದೇವರೆಂದು ಪೂಜಿಸುವ ಈ ಸಮಾಜದಲ್ಲಿ ನಿನ್ನ ತಾಯಿ ಕೂಡ ಒಬ್ಬಳ ಹೆಣ್ಣು ಅನ್ನೋದನ್ನ ಮರಿಬೇಡ. ಸವಿತಾ ಹೆಣ್ಣು ಪೂಜಿಸುವ ಸ್ಥಾನ ಎಂದೋ ಕಳೆದು ಹೋಗಿದೆ ಸವಿತಾ. ಅದೂ ಬರೀ ನಿನ್ನ ಮೂಢ ನಂಬಿಕೆ. ಆ ನಂಬಿಕೆಯಿಂದಲೇ ಜಗತ್ತು ಕೆಟ್ಟಿ ಕಾಮದ ತಟ್ಟಿಲಲ್ಲಿ ತೂಗಾಡುತ್ತಿದೆ ಈ ಪುಣ್ಯ ಭೂಮಿ ಭಾರತದಲ್ಲಿ. ಹೆಜ್ಜೆ ಹೆಜ್ಜೆಗೂ ತುಂಬಿದೆ ಕಾಮದ ಬಿಂದಿಗೆ. ಎಷ್ಟು ತೋರಿಸಲಿ ನಿಮಗೆ ಕಾಮ ಕಾಮನಿಯರ ಚಲ್ಲಾಟ. ಅಣ್ಣನ ಹೆಂಡತಿ ತಮ್ಮನಿಗೆ, ತಮ್ಮನ ಹೆಂಡತಿ ಅಣ್ಣನಿಗೆ, ಅಷ್ಟೇ ಏಕೆ? ಎತ್ತ ಮಕ್ಕಳ ಮೇಲೆ ಆಶೆ ಪಡುವ ತಂದೆ ರಚನ ಈ ಹಾಳಾದ ಪ್ರಪಂಚ. ಅಂಥದರಲ್ಲಿ ನಾನ್ಯಾರು ನೀನ್ಯಾರು? ಸುಮ್ಮನೆ ಎಸೆದ ಶಾಲ್ಪವನ್ನು ಕೆರಳಿಸಬೇಡ. ಕೇಳಿಕೊಂಡರು ಕರುಣೆ ಎನ್ನುವುದೇ ಇಲ್ಲವೇನು ನಿನಗೆ? ಈ ನಿನ್ನ ಕಾಮದ ಕಿಡಿಯನ್ನ ನಿನ್ನ ಅಕ್ಕ ತಂಗಿಯರ ಮೇಲೆ ಹೋಗಿ ತೋರಿಸು. ನನ್ನ ಎತ್ತವರ ಬಗ್ಗೆ ಎತ್ತಿದರೆ ಚಿಕ್ಕಂತೆ ಶೀಲಾಳ ಮಾಡುತ್ತೇನೆ. ಎತ್ತರ ಕಂಡ ಕಂಡವರಿಗೆ ಸೆರವ ಹಾಸೋದಕ್ಕೆ ನನ್ನನ್ನೇನು ಸೂಳೆ ಅಂತ ತಿಳಿದಿದ್ದೇನಲ್ಲೇ. ಆ ಜ್ವಾಲೆ ನನ್ನ ಬೇಕಾದರೆ ನಿನ್ನ ಈ ಶೀಲ ಹರಣ ಮಾಡಿದಾಗಲೇ ನನ್ನ ಮನಸ್ಸಿಗೆ ಚಾಲ್ತೆ. ಬೇಡ ಬೇಡ, ಇಂಥ ಸಮಯ ನನಗಾಗಿ ಕೈದಿದೆ, ಬಾರದೆ. ಪಿಸಾಸಿ ನೀನು, ಗಂಡಸರ ಕುಲಕ್ಕೆ ಅವಮಾನ ಮಾಡಿದ ಸಂಡ ಗಂಡಸ ನೀನು. ಯಾರು ಇಲ್ಲದ ಸಮಯನು ನೋಡಿ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರ್ತಿಲ್ಲವೇ ನಿನಗೆ? ಸುಮ್ಮನೆ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ಸುಮ್ಮನೆ ಬಿಟ್ಟಿದ್ದೇನೆ. ನಿನ್ನಂತವನು ನಮ್ಮ ಮ್ಯಾನೇಜರ್ ಎಂದ್ರೆ ನಮಗೆ ಅವಮಾನ. ನಿನ್ನನ್ನು ಕೆಲಸದಿಂದ ತೆಗೆದು ಹಾಕುತ್ತೇನೆ ಗಟ್ಟು. ಜಗದೀಶ ಇದು ವಿಷಯ, ಸುಮ್ಮನೆ ಹೊರಟು ಹೋಗು. ನೀನು ನನ್ನ ಫ್ಯಾಕ್ಟರಿ ಮಾಲಕನೆಂದು ಜೀವದಾನ ಮಾಡಿದ್ದೇನೆ, ಮೊದಲು ಇಲ್ಲಿಂದ ಹೊರಟು ಹೋಗಲಿ. ನೀನವನು ಜೀವದಾನ ಮಾಡಲು ನಿನ್ನ ಜೀವದ ಮೇಲೆ ಆಸೆ ಇದ್ದರೆ ಮೊದಲು ಇಲ್ಲಿಂದ ಹೊರಟು ಹೋಗು. ಜಗದೀಶ್, ನೀನು ಇವಾಗ ತಾನೇ ಈ ಊರಿಗೆ ಬಂದ ಕುರಿ. ಸುಮ್ಮನೆ ನನ್ನನ್ನು ಎದುರಾಕಿಕೊಂಡು ಸಾಯಬೇಡ. ಜಗದೀಶ್, ಒಂದಿಲ್ಲ ಒಂದು ದಿನ ನಿನ್ನ ಪ್ರಾಣ ನನ್ನ ಕೈಯಲ್ಲಿದೆ. ಲೇಸವಿ ಬಚ್ಚಿಟ್ಟ ಈ ನಿನ್ನ ಶೀಲದ ಮಡಿಕೆಗೆ ಕಳಂಕ ತಂದು ಈ ನಿನ್ನ ಗರ್ಭಗುಡಿಗಿನ ಪೂಜಾರಿ ಆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಜಗೆ ಬರುತ್ತೇನೆ, ಎಣ್ಣೆಣ್ಣೆ ವಿಚಾರ ನೋಡುತ್ತೇನೆ.